हेलो जय हिंद फ्रेंड्स, माय नेम इज़ विनय एंड आई विल बी सॉल्विंग दिस क्वेश्चन ऑफ फर्स्ट पेपर ऑफ मैथमेटिक्स आस्क्ड इन 17th अप्रैल 2023 फर्स्ट पेपर ऑफ दिस सेशन. विल सॉल्व दिस क्वेश्चन इन इंग्लिश एज वेल एज इन कन्नड़ा लैंग्वेज. लेट्स चेक द क्वेश्चन विच केम इन टुडेज शिफ्ट एट मॉर्निंग 8:30 शिफ्ट. ओके, दिस क्वेश्चंस आर कलेक्टेड फ्रॉम द स्टूडेंट्स हु हैव गिवन द एग्जामिनेशंस. बेस्ड ऑन दिस वी आर जस्ट सॉल्विंग ऑल दिस क्वेश्चन स्टेप बाय स्टेप. So I'll be solving the maths paper, whichever questions came in maths. So first question came from the average topic. Okay, a simple and easy topic, average. In average, question asked is average of three number is 27, second number is thrice the first number, and third number is five times of the first. Nam kade moor number adav, a moor number dalli, moor number average eshtu aithe 27. ಮತ್ ಮೂರ್ ನಂಬರ್ ದಲ್ಲಿ ರಿಲೇಷನ್ ಇಸ್ ಗಿವನ್, ತ್ರೀ ನಂಬರ್ಸ್ ರಿಲೇಷನ್ ಇಸ್ ಗಿವನ್, ಸೆಕೆಂಡ್ ನಂಬರ್ ಇಸ್ ಥ್ರೈಸ್ ದ ಫಸ್ಟ್. ಓಕೆ, ಸೆಕೆಂಡ್ ನಂಬರ್ ಫಸ್ಟ್ ನಂಬರ್ಗಿಂತ ಮೂರು ಪಟ್ಟ ಅದ, ಆ್ಯಂಡ್ ಥರ್ಡ್ ನಂಬರ್ ಈಸ್ ಫೈವ್ ಟೈಮ್ಸ್ ದ ಫಸ್ಟ್. ಮೂರನೇ ನಂಬರ್ ಫಸ್ಟ್ ನಂಬರ್ಗಿಂತ ಫೈವ್ ಟೈಮ್ಸ್, ದಿಸ್ ಇಸ್ ಫೈವ್ ಟೈಮ್ಸ್. ಫೈಂಡ್ ದ ನಂಬರ್ಸ್ ಯಾವ ರೀತಿ, ಟೂ ಮೆಥಡ್ಸ್ ಐ ವಿಲ್ ಟೆಲ್ ಯು. ಒನ್ ಅಂದರೆ ಬೇಸಿಕ್ ಮೆಥಡ್, ಒನ್ ಇಸ್ ದ ಬೇಸಿಕ್ ಮೆಥಡ್ ಐ ವಿಲ್ ಜಸ್ಟ್ ಟೆಲ್ ಯು, ಆ್ಯಂಡ್ ಅನಾದರ್ ಇಸ್ ದ ಶಾರ್ಟ್ ಕಟ್ ಡೈರೆಕ್ಟ್ ಮೆಥಡ್. ಆಲ್ಸೋ ವಿ ವಿಲ್ ಸಿ ಶಾರ್ಟ್ ಕಟ್ ಮೆಥಡ್ ಹಿಯರ್, ವಾಟ್ ವಿ ಕ್ಯಾನ್ ಡೂ. So whenever this question is coming, average of three numbers, how many numbers are there? Totally three numbers are there. So numbers are three. What is the average? How much is the average? Average is 27. Let's write 27 average. So whenever you are getting in any question number and average, formula number one you have to remember, number into average is equal to nothing but total. So total is equal to number into average. 3 multiplied by 27, total is 81. So sum of all the three number, first number, second number plus third number is 81. Muru number kudisa mele eshtu barbeku, 81 barbeku, done. Second number is thrice the first number. Nam kade muru number ada, let's write it. First number, second number and the third number. Nodri, second is thrice of the first. Andre first number namge gotilla, we don't know the first number. Let's assume the first number as x. ಫಸ್ಟ್ ನಂಬರ್ ಎಕ್ಸ್ ಅಸ್ಯೂಮ್ ಮಾಡೋದು. ಸೆಕೆಂಡ್ ನಂಬರ್ ಇಸ್ ಥ್ರೈಸ್ ಆಫ್ ದ ಫಸ್ಟ್ ನಂಬರ್. ಸೆಕೆಂಡ್ ನಂಬರ್ ಅಂದರೆ ಎಷ್ಟು? ಟ್ವೈಸ್ ಅಂದರೆ ಎಷ್ಟು? ಥ್ರೈಸ್, ಥ್ರೈಸ್, ಥ್ರೈಸ್ ಅಂದರೆ ಎಷ್ಟು? ತ್ರೀ ಎಕ್ಸ್, ತ್ರೀ ಎಕ್ಸ್, ವೆರಿ ಗುಡ್. ನೆಕ್ಸ್ಟ್ ಇಸ್ ಫಸ್ಟ್ ನಂಬರ್, ಸೆಕೆಂಡ್ ನಂಬರ್ ಇಸ್ ಥ್ರೈಸ್, ತ್ರೀ ಟೈಮ್ಸ್ ಅಂದರೆ ತ್ರೀ ಎಕ್ಸ್. ಟ್ವೈಸ್ ಹೇಳಾರಂದರೆ ಟೂ ಎಕ್ಸ್, ಥ್ರೈಸ್ ಅಂದರೆ ತ್ರೀ ಎಕ್ಸ್ ಬರೀಬೇಕು, ಡನ್. ಥರ್ಡ್ ನಂಬರ್ ಇಸ್ ಫೈವ್ ಟೈಮ್ಸ್ ಆಫ್ ದ ಫಸ್ಟ್. ಫಸ್ಟ್ ನಂಬರ್ಗಿಂತ ಫೈವ್ ಟೈಮ್ಸ್ ಮಾಡಿರಿ. ಫೈವ್ ಟೈಮ್ಸ್ ಅಂದರೆ ಎಷ್ಟು? ಇದು ಎಕ್ಸ್, ಇದೇ 5x. So this will be 5x. So this is x. 3 times under 3x. 5 times under 5x. Okay. So find the numbers. Numbers take beko andre you have to find the value of x. Okay everyone. Nimge gottide total andre ina sum. Sum eshtu aitide? Ella numbers da sum eshtu? 81. So first number plus second number plus third number. Ella number kudisa mele eshtu barbeku? 81 barbeku. X plus 3x plus 5x. X andre ina? 1x. ಎಷ್ಟಾಗುತ್ತೆ? 1 ಪ್ಲಸ್ 3 4, 4 ಪ್ಲಸ್ 5 ನೈನ್ ಎಕ್ಸ್. ನೈನ್ ಎಕ್ಸ್ ಇಸ್ ಈಕ್ವಲ್ ಟು 81. ಸೊ ಕಮ್ ಆನ್ ಎವ್ರಿ ಒನ್, ಎಕ್ಸ್ ಇಸ್ ಈಕ್ವಲ್ ಟು ಎಷ್ಟು? 81 ಅಪಾನ್ 9. 9 ಒನ್ ಜ 9, 9 ನೈನ್ ಜ 19, 81. ಎಕ್ಸ್ ಇಸ್ ಈಕ್ವಲ್ ಟು 9. ಎಕ್ಸ್ ಇಸ್ ಈಕ್ವಲ್ ಟು 9. ಸೊ ಫಸ್ಟ್ ನಂಬರ್ ಎಷ್ಟು? 1 ಎಕ್ಸ್. ಫಸ್ಟ್ ನಂಬರ್ ಎಷ್ಟು? ಫಸ್ಟ್ ನಂಬರ್ ಇಸ್ 1 ಎಕ್ಸ್. 1 ಇಂಟು 9 ಅಂದರೆ 9. ಸೆಕೆಂಡ್ ನಂಬರ್ ಎಷ್ಟು? 3 ಎಕ್ಸ್. 3 ಇಂಟು 9. 3 ಇಂಟು 9 ಎಷ್ಟು? 27. ಥರ್ಡ್ ನಂಬರ್ 5x. 5 ಇಂಟು 9. 5 ನೈನ್ ಜ ಹೌ ಮಚ್? 45. 9, 27, 45. ಆಪ್ಷನ್ ನಂಬರ್ ಸಿ, ದ್ಯಾಟ್ಸ್ ದಿ ಆನ್ಸರ್ ಫಾರ್ ದ ಕ್ವೆಶನ್. ಫಸ್ಟ್ ನಂಬರ್ ಸಬ್ಸ್ಟಿಟ್ಯೂಟ್ ಎಕ್ಸ್, ಸಬ್ಸ್ಟಿಟ್ಯೂಟ್ ಎಕ್ಸ್, ಸಬ್ಸ್ಟಿಟ್ಯೂಟ್ ಎಕ್ಸ್, ಫೈಂಡ್ ಮಾಡಿರಿ. ಮೆಥಡ್ ನಂಬರ್ ಟೂ, ಶಾರ್ಟ್ ಕಟ್ ಮೆಥಡ್ ಇಸ್ ವಾಟ್? ದಿಸ್ ಈಸ್ ನಥಿಂಗ್ ಬಟ್ ಆಪ್ಷನ್ ಮೆಥಡ್. ಆಪ್ಷನ್ ಮೆಥಡ್ದಲ್ಲಿ ನೋಡ್ರಿ ಎವ್ರಿ ಒನ್, ಐ ಹೋಪ್ ದಿಸ್ ಬೇಸಿಕ್ ಮೆಥಡ್ ಇಸ್ ಕ್ಲಿಯರ್ ಟು ಈಚ್ ಆ್ಯಂಡ್ ಎವ್ರಿ ಒನ್. ಆಪ್ಷನ್ ಮೆಥಡ್ದಲ್ಲಿ ನೋಡಬೇಕು ಡೈರೆಕ್ಟ್ಲಿ. ಸೆಕೆಂಡ್ ನಂಬರ್ ಥ್ರೈಸ್ ಆಫ್ ದ ಫಸ್ಟ್. ಫಸ್ಟ್ ನಂಬರ್ಗಿಂತ ಸೆಕೆಂಡ್ ನಂಬರ್ ಥ್ರೈಸ್ ತ್ರೀ ಟೈಮ್ಸ್. ಇದು ಸೆವೆನ್. ತ್ರೀ ಟೈಮ್ಸ್ ಅಂದರೆ 21 ಇರಬೇಕು, 21 ಶುಡ್ ಬಿ ದೇರ್. ಆಪ್ಷನ್ ಒನ್ದಲ್ಲಿ ಇಲ್ಲ, ತ್ರೀ ಟೈಮ್ಸ್ ಇಲ್ಲ. ಆಪ್ಷನ್ ನಂಬರ್ ಒನ್ ರಾಂಗ್. ಕ್ಲಿಯರ್? ಆಪ್ಷನ್ ನಂಬರ್ ಒನ್ ರಾಂಗ್. ಯಾಕಂದರೆ ಇದು ಎಷ್ಟಿರಬೇಕು? ಸೆಕೆಂಡ್ ನಂಬರ್ ತ್ರೀ ಟೈಮ್ಸ್ ಆಫ್ ದ ಫಸ್ಟ್, ಮೂರು ಪಟ್ಟ ಆಗಬೇಕು. ಸೆವೆನ್ ಮೂರು ಪಟ್ಟ ಎಷ್ಟು? 21. 21 ನಾಟ್ ದೇರ್, ರಾಂಗ್. ಇಲ್ಲಿ ನೋಡ್ರಿ, ಸೆಕೆಂಡ್ ನಂಬರ್ ತ್ರೀ ಟೈಮ್ಸ್ ಐತೆ, ತ್ರೀ ಟೈಮ್ಸ್. ಐದು ಅಂದರೆ ಇದು ಮೂರು ಪಟ್ಟ 15. ಬಟ್ ನೆಕ್ಸ್ಟ್ ನೋಡ್ರಿ, ಥರ್ಡ್ ನಂಬರ್ ಫೈವ್ ಟೈಮ್ ಆಫ್ ದ ಫಸ್ಟ್. ಮೂರನೇ ನಂಬರ್ ಇದ ನಂಬರ್ಗಿಂತ ಐದು ಪಟ್ಟ ಇರಬೇಕು. ಐದು ಐದಲ್ಲೇ ಎಷ್ಟು?
25 ಬದಲಿ ಎಷ್ಟು 40 ಇದು ಆಪ್ಷನ್ ಇಲ್ಲ ಬಟ್ ಇಲ್ಲೇ ನೋಡ್ರಿ ಫಸ್ಟ್ ನಂಬರ್ಗಿಂತ ಸೆಕೆಂಡ್ ನಂಬರ್ 3 ಟೈಮ್ಸ್ 27 ಫಸ್ಟ್ ನಂಬರ್ಗಿಂತ ಮೂರನೇ ನಂಬರ್ 9 5 45 5 ಟೈಮ್ಸ್ ಆಪ್ಷನ್ ನಂಬರ್ ಸಿ ಆನ್ಸರ್ ಫಾರ್ ದ ಕ್ವೆಶನ್ ಸೊ ಯು ಕ್ಯಾನ್ ಯೂಸ್ ದಿಸ್ ಆಪ್ಷನ್ ಮೆಥಡ್ ಆಲ್ಸೋ ಇಫ್ ಯು ಡೋಂಟ್ ನೋ ದಿಸ್ ಥಿಂಗ್ಸ್ ದಿಸ್ ಈಸ್ ಅವರ್ ಕ್ವೆಶನ್ ನಂಬರ್ 1 ಲೆಟ್ಸ್ ಮೂವ್ ಟು ದ ಸೆಕೆಂಡ್ ಸಿಂಪಲ್ ಕ್ವೆಶನ್ ಫ್ರಮ್ ಪ್ರಾಫಿಟ್ ಆ್ಯಂಡ್ ಲಾಸ್ ಲೆಸನ್ ಆರ್ಟಿಕಲ್ ಈಸ್ ಪರ್ಚೇಸ್ಡ್ ಫಾರ್ 300 rupees 300 rupees ಪರ್ ಆರ್ಟಿಕಲ್ ಸೊ ಕಾಸ್ಟ್ ಪ್ರೈಸ್ ಇಸ್ ಈಕ್ವಲ್ ಟು 300 rupees ಸೋಲ್ಡ್ ಫಾರ್ 10% ಲಾಸ್ ಸೊ ಲಾಸ್ ಪರ್ಸೆಂಟೇಜ್ ಎಷ್ಟು 10% ಸೆಲ್ಲಿಂಗ್ ಪ್ರೈಸ್ ತೆಗಿಬೇಕು ಜಸ್ಟ್ 10% ಆಫ್ 300 ಫೈಂಡ್ ಮಾಡಿರಿ 10% ಆಫ್ 300 ಡೈರೆಕ್ಟ್ಲಿ ಮಾಡಿರಿ 30 ಬರುತ್ತೆ 0000 10 3s ಎಷ್ಟು 30 rupees ಲಾಸ್ ಅಂದರೆ ಏನು ಮಾಡಬೇಕು ಮೈನಸ್ ಮಾಡಬೇಕು 300ದಲ್ಲಿ 30 ಮೈನಸ್ ಮಾಡಿರಿ 300 - 30 ಎಷ್ಟು 270 rupees ದಿಸ್ ಈಸ್ ದ ಸೆಲ್ಲಿಂಗ್ ಪ್ರೈಸ್ ಎಸ್ ಪಿ ಸಪೋಸ್ ಇನ್ ದ ಸೇಮ್ ಕ್ವಶನ್ ಪ್ರಾಫಿಟ್ ಅಂದರೆ ಏನು ಮಾಡಿರಿ ಪ್ಲಸ್ ಮಾಡಬೇಕು ಪ್ರಾಫಿಟ್ ಅಂದರೆ ಪ್ಲಸ್ ಲಾಸ್ ಅಂದರೆ ಮೈನಸ್ ಆಪ್ಷನ್ ನಂಬರ್ ಬಿ ದ್ಯಾಟ್ಸ್ ದ ಆನ್ಸರ್ ಫಾರ್ ದ ಕ್ವೆಶನ್ ಸೊ ಸಿಂಪಲ್ ಕ್ವೆಶನ್ಸ್ ಆರ್ ಆಲ್ಸೋ ಆಸ್ಕ್ಡ್ ಇನ್ ದಿಸ್ ಸೆಷನ್ ಮೂವಿಂಗ್ ಅಹೆಡ್ ಟು ದ ನೆಕ್ಸ್ಟ್ ಕ್ವೆಶನ್ ನಂಬರ್ 3 ಪ್ರಾಡಕ್ಟ್ ಆಫ್ ಟೂ ನಂಬರ್ ಇಸ್ 4725 ಹೈಯೆಸ್ಟ್ ಕಾಮನ್ ಫ್ಯಾಕ್ಟರ್ 15 ಫೈಂಡ್ ದ ಎಲ್ಸಿಎಂ ಎಲ್ಸಿಎಂ ಆ್ಯಂಡ್ ಎಚ್ಸಿಎಫ್ ವೆರಿ ಇಂಪಾರ್ಟೆಂಟ್ ಕ್ವೆಶನ್ ಫಾರ್ಮುಲಾ ಯು ಹ್ಯಾವ್ ಟು ರಿಮೆಂಬರ್ ಸಿಂಪಲ್ ಫಾರ್ಮುಲಾ ಎಲ್ಸಿಎಂ ಇಂಟು ಎಚ್ಸಿಎಫ್ ಎಲ್ಸಿಎಂ ಇಂಟು ಎಚ್ಸಿಎಫ್ ಈಸ್ ಈಕ್ವಲ್ ಟು ಫಸ್ಟ್ ನಂಬರ್ ಇಂಟು ಸೆಕೆಂಡ್ ನಂಬರ್ ಫಸ್ಟ್ ನಂಬರ್ ಇಂಟು ಸೆಕೆಂಡ್ ನಂಬರ್ ಕೊಡಲಿಲ್ಲ ಅಂದರೆ ಡೈರೆಕ್ಟ್ಲಿ ಬರೀರಿ ಪ್ರಾಡಕ್ಟ್ ಸೊ ಎಲ್ಸಿಎಂ ಇಂಟು ಎಚ್ಸಿಎಫ್ ಈಸ್ ಈಕ್ವಲ್ ಟು ಪ್ರಾಡಕ್ಟ್ ಆಫ್ ದ ಟೂ ನಂಬರ್ಸ್ ಎಲ್ಸಿಎಂ ಎಷ್ಟು ಎಲ್ಸಿಎಂ ಗೊತ್ತಿಲ್ಲ ಎಕ್ಸ್ ಎಚ್ಸಿಎಫ್ ಈಸ್ ಹೌ ಮಚ್ ಎಚ್ಸಿಎಫ್ ಎಷ್ಟು 15 ಬರೀರಿ ಪ್ರಾಡಕ್ಟ್ ಆಫ್ ಟೂ ನಂಬರ್ ಎರಡು ನಂಬರ್ಗೆ ಇಂಟು ಮಾಡಿದ ಮೇಲೆ ಎಷ್ಟು ಬರಬೇಕು 4725 ಸೊ ಇಲ್ಲೇ 4725 ಇಲ್ಲೇ ಬರೀರಿ 4725 ಎಕ್ಸ್ ಇಸ್ ಈಕ್ವಲ್ ಟು ಎಷ್ಟು ಫೈಂಡ್ ಮಾಡೋದು ಸೊ ಎಕ್ಸ್ ಇಸ್ ಈಕ್ವಲ್ ಟು 15 ಆ ಕಡೆ ಹೋಗಬೇಕು ಅಂದರೆ ಡಿವೈಡ್ ಆಗಬೇಕು 4725 ಡಿವೈಡೆಡ್ ಬೈ ಇಂಟು 15 ಆ ಕಡೆ ಅಂದರೆ ಡಿವೈಡ್ ಆಗಬೇಕು 15 15 ಮಗ್ಗೆ ಗೊತ್ತಿದೆ 15 ಕಟ್ ಮಾಡಿರಿ 15 1 15 15 1 15 3 45 2 carry 15 1 15 7 carry 15 5 75 LCM, X is equal to 315, X is equal to 315, answer for the question, 315, that's the answer for the question here. So next question, question number 4 is 102 cube extra. What is 102 cube? 102 into 102 into 102, new check madre everyone, everyone keep solving it, solve it, multiply, you'll be getting option number 1 as the answer, option number B as your answer. So these type of questions are also asked, so just simplify these things also. Okay, so all the questions were very easy. Okay, so I took it little fast. Now this question is from mensuration topic, the mensuration topic is in the okay, length, breadth and the height of the cuboid is 10, 15 and x. So cuboid under E pattern shape, ellarige gotirbeku, mattu formulas should be perfect. So this is nothing but cuboid. So this you have to remember, length, breadth, height 10, 15 mattu height kodlilla x. Total surface area 900 meter square adav. Find x. So total surface area is given. So write the total surface area formula. ಟೋಟಲ್ ಸರ್ಫೇಸ್ ಏರಿಯಾ ಫಾರ್ಮುಲಾ ನೀವು ಬರೀಬೇಕು ಅಲ್ಲಿಂದ ಆನ್ಸರ್ ಸಿಗುತ್ತೆ ನಿಮಗೆ ಸೊ ಟೋಟಲ್ ಸರ್ಫೇಸ್ ಏರಿಯಾ ಫಾರ್ಮುಲಾ ನೋಡಿರಿ ಟೋಟಲ್ ಸರ್ಫೇಸ್ ಏರಿಯಾ ಎಷ್ಟು ಅದಾವ ಎಷ್ಟು 900 ಈಸ್ ಗಿವನ್ ಕರೆಕ್ಟ್ ಸೊ ಟೋಟಲ್ ಸರ್ಫೇಸ್ ಏರಿಯಾ ಈಸ್ ಗಿವನ್ ಸೊ ರೈಟ್ ಟೋಟಲ್ ಸರ್ಫೇಸ್ ಏರಿಯಾ ಫಾರ್ಮುಲಾ ಟೋಟಲ್ ಸರ್ಫೇಸ್ ಏರಿಯಾ ಫಾರ್ಮುಲಾ ಫಾರ್ ದಿಸ್ ಇಸ್ 2 times ಎಲ್ ಬಿ ಪ್ಲಸ್ ಬಿ ಎಚ್ ಪ್ಲಸ್ ಎಲ್ ಎಚ್ ಈಸ್ ಈಕ್ವಲ್ ಟು 900 ಸಿಂಪ್ಲಿಫೈ ಮಾಡೋನು ಎರಡಿಗೆ ಆ ಕಡೆ ಮಾಡಿರಿ ಅಂದರೆ ಏನಾಗಬೇಕು ಡಿವೈಡ್ ಆಗಬೇಕು ಓಕೆ ಡೈರೆಕ್ಟ್ಲಿ ಕ್ಯಾನ್ಸಲ್ ಮಾಡೋನು 2 1 2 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
divided by 2 andre 450 amele substitute madunu length is equal to est 10 breadth is equal to 15 height is equal to x 10 15 length into breadth 10 into 15 so 10 into 15 plus breadth into height 15 into x 15x plus length into height length 10 height x 10x is equal to est 450 everyone just note here 10 multiplied by 15 est 100 into 15 est agutte 150 15x matu 10x est agide
10x ಮತ್ತು 15x ಬ್ರ್ಯಾಕೆಟ್ ಓಪನ್ ಮಾಡಿರಿ, ಬ್ರ್ಯಾಕೆಟ್ ಬೇಡ ಇಲ್ಲಿ. ಓಕೆ, ಡೋಂಟ್ ವಾಂಟ್ ದ ಬ್ರ್ಯಾಕೆಟ್. 15 + 10 25x. 150 ಇಲ್ಲಿಂದ ಆ ಕಡೆ ಶಿಫ್ಟ್ ಮಾಡೋನು, 150 ಇಲ್ಲಿಂದ ಆ ಕಡೆ ಶಿಫ್ಟ್ ಮಾಡೋನು, ಏನಾಗಬೇಕು ಅದು? ಮೈನಸ್ ಇಸ್ ಈಕ್ವಲ್ ಟು 1 minute, 450 ಮೈನಸ್ 150. 450 ಮೈನಸ್ 150 ಎಷ್ಟು? 300. 450 ಮೈನಸ್ ಎಕ್ಸ್ ಅಂದರೆ ಎಷ್ಟು? 300. ಕಮ್ ಆನ್, ಎಕ್ಸ್ ಇಸ್ ಈಕ್ವಲ್ ಟು ಎಷ್ಟು? 25 ಕ್ಯಾನ್ಸಲ್ ಮಾಡಿರಿ 300. 25 ಕ್ಯಾನ್ಸಲ್ ಮಾಡಿರಿ 300. 300 / 25 ಮಾಡಿರಿ. 300 / 25 ಎಷ್ಟು? 12. 25 × 25, 25 × 5 ಕ್ಯಾರಿ, 25 ಎಡ್ಲಿ. ಎಕ್ಸ್ ಇಸ್ ಈಕ್ವಲ್ ಟು 12. 12 ಆನ್ಸರ್ ಫಾರ್ ದ ಕ್ವಶನ್. ಹೈಟ್ ಇಸ್ ಈಕ್ವಲ್ ಟು ಹೈಟ್, ಎಕ್ಸ್ ಇಸ್ ಈಕ್ವಲ್ ಟು 12 cm. ಆನ್ಸರ್ ಫಾರ್ ದ ಕ್ವಶನ್. ಎವ್ರಿ ಒನ್ ಅಂಡರ್ಸ್ಟುಡ್ ಹಿಯರ್? ಎಸ್. ಓಕೆ, ಜಸ್ಟ್ ರೈಟ್ ಇಟ್. ಸೊ ನೆಕ್ಸ್ಟ್ ಕ್ವಶನ್ ಆಸ್ಟ್ ಈಸ್ ಅವನ್ ದ ಸಿಂಪಲ್ ಇಂಟ್ರೆಸ್ಟ್ ಕ್ವಶನ್. ಓಕೆ, ಫೈಂಡ್ ದ ಸಿಂಪಲ್ ಇಂಟ್ರೆಸ್ಟ್ ಆನ್ ಅ ಸಮ್ ಆಫ್ 18,440 ಫಾರ್ 4 years ಆಟ್ ದ ರೇಟ್ ಆಫ್ 15% ಪರ್ ಆ್ಯನಮ್. ಓಕೆ, ಎಸ್. ಸಿಂಪಲ್ ಇಂಟ್ರೆಸ್ಟ್ ಕ್ವಶನ್ ಈಸ್ ಆಸ್ಟ್. ಜಸ್ಟ್ ಗಿವ್ ರೈಟ್ ದ ಗಿವನ್ ಥಿಂಗ್. ಸಮ್, ವಾಟ್ ಡ್ಯೂ ಮೀನ್ ಬೈ ಸಮ್? ಸಮ್ ಈಸ್ ನಥಿಂಗ್ ಬಟ್ ಪ್ರಿನ್ಸಿಪಲ್. ಸಮ್ ಅಂದರೆ ಏನು? ಪ್ರಿನ್ಸಿಪಲ್. ಸಮ್ ಅಂದರೆ ಪ್ರಿನ್ಸಿಪಲ್ ಪಿ ತೊಗೋಬೇಕು. ಯು ಹ್ಯಾವ್ ಟು ರೈಟ್ ಸಮ್ ಆ್ಯಸ್ ಪಿ. 18,440. ಟೈಮಿಂಗ್ ಈಸ್ ಹೌ ಮಚ್? 4 years. ಟೈಮಿಂಗ್ 4 years. ರೇಟ್ ಆಫ್ ಇಂಟ್ರೆಸ್ಟ್ ಎಷ್ಟು? ವಾಟ್ ಈಸ್ ದ ರೇಟ್ ಆಫ್ ಇಂಟ್ರೆಸ್ಟ್? 15%. ವಾಟ್ ಈಸ್ ಆಸ್ಟ್? ಫೈಂಡ್ ಸಿಂಪಲ್ ಇಂಟ್ರೆಸ್ಟ್. ಎಸ್ ಐ ಇಸ್ ಈಕ್ವಲ್ ಟು ಈಸ್ ಆಸ್ಟ್. ಸಿಂಪಲ್ ಇಂಟ್ರೆಸ್ಟ್ ಫಾರ್ಮುಲಾ ನಿಮಗೆ ಗೊತ್ತಿರಬೇಕು ಎಲ್ಲರಿಗೆ. ಎಸ್ ಐ ಇಸ್ ಈಕ್ವಲ್ ಟು ಏನು? ಎವ್ರಿ ಒನ್ ಹಿಯರ್ ಸ್ಟೂಡೆಂಟ್ಸ್, ಪಿ ಟಿ ಆರ್ ಪಿ ಆರ್ ಟಿ ಪಿ ಟಿ ಆರ್ ಡಿವೈಡೆಡ್ ಬೈ 100. ಸಿಂಪಲ್ ಇಂಟ್ರೆಸ್ಟ್ ಈಸ್ ಹೌ ಮಚ್? ಪ್ರಿನ್ಸಿಪಲ್ 18,440. 18,440. ಟೈಮಿಂಗ್ ಈಸ್ ಹೌ ಮಚ್? 4 years. ವೆರಿ ಗುಡ್. ರೇಟ್ ಆಫ್ ಇಂಟ್ರೆಸ್ಟ್ 15%. ಡಿವೈಡ್ ಬೈ 100 ಮಾಡಿರಿ. 0 ಕಟ್ ಮಾಡೋಣ. ಇದು 5 ಕ್ಯಾನ್ಸಲ್ ಮಾಡೋಣ. 5 × 8 = 5, 3 × 5 = 3 ಎಷ್ಟು? 2 ಕ್ಯಾನ್ಸಲ್, 2 × 2 = 2, 2 × 2 = 4. ನೋಡಿರಿ ಎಷ್ಟಾಗುತ್ತೆ? 2 × 3 = 6. 6 ಮಲ್ಟಿಪ್ಲೈ ಮಾಡಿರಿ ಇದನ್ನು. 18,440 × 2 = 6. ಕಮ್ ಆನ್ ಮಲ್ಟಿಪ್ಲೈ. 6 × 0 = 0. 6 × 4 = 24. 2 carry. 6 × 4 = 24. 24 + 2 = 26. 6 × 8 = 48 + 2 = 50. 6 × 1 = 6. 6 + 5 ಎಷ್ಟಾಗಿದೆ? 11. ಸೊ ಆನ್ಸರ್ ಫಾರ್ ದ ಕ್ವಶನ್ ಏನು ತಪ್ಪಾಗಿದೆ ಎಲ್ಲಿ? 10. ಎಸ್ ಎಸ್ ಸಾರಿ, ಇದು 0 ಕ್ಯಾನ್ಸಲ್ ಆಗಿದೆ. ಕರೆಕ್ಟ್. 6 × 4 = 24. ಇದು 10 ಕಟ್ ಆಗಿದೆ. ಸೊ ಆನ್ಸರ್ ಫಾರ್ ದ ಕ್ವಶನ್ 11,064 rupees. 11,064 ಇದು ಸಿಂಪಲ್ ಇಂಟ್ರೆಸ್ಟ್ ಫಾರ್ 18,440. ರಿಮೆಂಬರ್ ಈಸಿ ಫಾರ್ಮುಲಾ ಇನ್ ಎಸ್ ಐ. ಎನಿ ಕ್ವಶನ್ ಈಸ್ ಆಸ್ಟ್, ರೈಟ್ ಡೌನ್ ದಿಸ್ ಫಾರ್ಮುಲಾ. ಈಸಿಲಿ ಯು ಕ್ಯಾನ್ ಸಾಲ್ವ್ ಇಟ್. ಓಕೆ, ಎಸ್. ಅಗೇನ್ ವಿಲ್ ಸಾಲ್ವ್ ದ ನೆಕ್ಸ್ಟ್ ಕ್ವಶನ್. ಬಟ್ ಇಫ್ ಯು ಆರ್ ಲೈಕಿಂಗ್ ದಿಸ್ ವಿಡಿಯೋ, ಯು ಆರ್ ಎಂಜಾಯಿಂಗ್ ಇಟ್, ಪ್ಲೀಸ್ ಸಬ್ಸ್ಕ್ರೈಬ್ ಟು ದ ಚಾನಲ್. ಆ್ಯಂಡ್ ಆಲ್ಸೋ ಯು ಕ್ಯಾನ್ ಶೇರ್ ಯುವರ್ ಕಮೆಂಟ್ಸ್ ಇನ್ ದ ಕಮೆಂಟ್ ಸೆಕ್ಷನ್. ಆ್ಯಂಡ್ ಎಸ್, ಆಲ್ಸೋ ಲೈಕ್ ದ ವಿಡಿಯೋಸ್. ಲೆಟ್ ಸಿ ದ ನೆಕ್ಸ್ಟ್ ಕ್ವಶನ್. ಓಕೆ, ಸೊ ನೆಕ್ಸ್ಟ್ ಕ್ವಶನ್, ಕ್ವಶನ್ ನಂಬರ್ 7. ಇಟ್ಸ್ ಬಿನ್ ಆಸ್ಕ್ ಫ್ರಾಮ್ ಜಿಯೋಮೆಟ್ರಿ ಟಾಪಿಕ್. ಓಕೆ, ಮೆನ್ಸುರೇಷನ್ ಒನ್ ಕ್ವಶನ್ ಯು ಹ್ಯಾವ್ ಸೀನ್. ಮೆನ್ಸುರೇಷನ್ ಕ್ವಶನ್ ವಾಸ್ ಆಸ್ಕ್ ಆನ್ ದ ಕ್ಯೂಬಾಯ್ಡ್. ಓಕೆ, ಫಾರ್ಮುಲಾ ಯು ಹ್ಯಾವ್ ಟು ರಿಮೆಂಬರ್. ನಾವ್ ಹಿಯರ್ ದ ಕ್ವಶನ್ ಇಸ್ ಫ್ರಾಮ್ ಜಿಯೋಮೆಟ್ರಿ, ದಟ್ ಈಸ್ ಲೈನ್ಸ್ ಆ್ಯಂಡ್ ಆ್ಯಂಗಲ್ಸ್. ಸಪ್ಲಿಮೆಂಟ್ರಿ ಆ್ಯಂಗಲ್ಸ್. ಎಕ್ಸ್ ಆ್ಯಂಡ್ 2x ಆರ್ ಸಪ್ಲಿಮೆಂಟ್ರಿ ಆ್ಯಂಗಲ್ಸ್ ಅದಾವೆ. ಎಕ್ಸ್ ಮತ್ತು 2x ಏನು? ಸಪ್ಲಿಮೆಂಟ್ರಿ ಆ್ಯಂಗಲ್ಸ್. ಎಕ್ಸ್ ಎಷ್ಟು? ಸಪ್ಲಿಮೆಂಟ್ರಿ. ಮತ್ತು ಸೆಕೆಂಡ್ ಕ್ವಶನ್ ಏನು ಕೇಳ್ಬೋದು? ಕಾಂಪ್ಲಿಮೆಂಟ್ರಿ. ಇದು ಶಿಫ್ಟ್ದಲ್ಲಿ ಸಪ್ಲಿಮೆಂಟ್ರಿ ಇಸ್ ಆಸ್ಟ್. ಸೆಕೆಂಡ್ ಕ್ವಶನ್ ಮತ್ತು ಏನು ಬರ್ತಾ? ಕಾಂಪ್ಲಿಮೆಂಟ್ರಿ. ಸೊ ಬೇಸಿಕ್ ಕಾನ್ಸೆಪ್ಟ್ ನಿಮಗೆ ಫಸ್ಟ್ ಆಫ್ ಆಲ್ ಗೊತ್ತಿರಬೇಕು. ವಾಟ್ ಈಸ್ ದ ಕಾನ್ಸೆಪ್ಟ್? ಕಾಂಪ್ಲಿಮೆಂಟ್ರಿ ಆ್ಯಂಗಲ್ಸ್. ಕಾಂಪ್ಲಿಮೆಂಟ್ರಿ ಆ್ಯಂಗಲ್. ನೆಕ್ಸ್ಟ್ ಏನು ಇರ್ತಾರೆ? ಸಪ್ಲಿಮೆಂಟ್ರಿ ಇರ್ತಾರೆ. ಸಪ್ಲಿಮೆಂಟರಿ. ಓಕೆ, ಕಾಂಪ್ಲಿಮೆಂಟರಿದಲ್ಲಿ ಫಸ್ಟ್ ಆ್ಯಂಗಲ್ ಮತ್ತು ಸೆಕೆಂಡ್ ಆ್ಯಂಗಲ್, ಫಸ್ಟ್ ಆ್ಯಂಗಲ್ ಮತ್ತು ಸೆಕೆಂಡ್ ಆ್ಯಂಗಲ್ ಎಷ್ಟಿರಬೇಕು? ಟೋಟಲ್ 90 ಇರಬೇಕು. ಫಸ್ಟ್ ಮತ್ತು ಸೆಕೆಂಡ್ ಎಷ್ಟು? 90 ಇರಬೇಕು. ಫಸ್ಟ್ ಆ್ಯಂಗಲ್ ಮತ್ತು ಸೆಕೆಂಡ್ ಆ್ಯಂಗಲ್. ಕಾಂಪ್ಲಿಮೆಂಟ್ರಿ ಆ್ಯಂಗಲ್ಸ್ ಮೀನ್ಸ್ ದೇರ್ ಆರ್ ಟೂ ಆ್ಯಂಗಲ್ಸ್ ಹೂಸ್ ಸಮ್ ಇಸ್ 90. ಹಿಂದಿ ಮೀಡಿಯಂ ಮೇಸೆ ಕಹೆಂಗೆ ಪೂರಕ್, ಪೂರಕ್ ಕೋಣ. ಆರ್ ಇಸ್ಕೋ ಕಹೆಂಗೆ ಸಂಪೂರಕ್ ಕೋಣ. ಫಸ್ಟ್ ಆ್ಯಂಗಲ್ ಆ್ಯಂಡ್ ಸೆಕೆಂಡ್ ಆ್ಯಂಗಲ್ ಎಷ್ಟಿರಬೇಕು ಸಪ್ಲಿಮೆಂಟ್ರಿದಲ್ಲಿ? 180 ಇರಬೇಕು. 180 ಹೆಂಗೆ? ಯಾವ ರೀತಿ ಅಂಡರ್ಸ್ಟ್ಯಾಂಡ್ ಮಾಡಿರಿ? ಸಿ ಅಂದರೆ ಎ ಬಿ ಸಿ ಡಿದಲ್ಲಿ ಸಿ ಫಸ್ಟ್ ಬರ್ತಾರೆ, ಅದಕ್ಕಾಗಿ 90 ಕೊಡ್ರಿ.
ಆಮೇಲೆ ಎಸ್ ಬರ್ತಾರೆ, ಎ ಬಿ ಸಿ ಡಿ ದಲ್ಲಿ ಎಸ್, ಆಮೇಲೆ ಬರ್ತಾರೆ. ಫಸ್ಟ್ ಸಿ ಬರ್ತಾರೆ ಆಮೇಲೆ ಎಸ್. ಎಸ್ ಅಂದರೆ 180 ಡಿಗ್ರಿ ಕೊಡ್ರಿ. ಸೊ ವಾಟ್ ಇಸ್ ದ ಕ್ವೆಶನ್ ಆಸ್ಟ್? ಸಪ್ಲಿಮೆಂಟ್ರಿ ಆ್ಯಂಗಲ್. ಸಪ್ಲಿಮೆಂಟ್ರಿ ಆ್ಯಂಗಲ್ ಇಸ್ ಆಸ್ಟ್. ಸೊ ಏನು ಮಾಡ್ರಿ, ಇದು ಫಸ್ಟ್ ಆ್ಯಂಗಲ್, ಇದೇನು ಸೆಕೆಂಡ್ ಆ್ಯಂಗಲ್. ಫಸ್ಟ್ ಆ್ಯಂಗಲ್ ಪ್ಲಸ್ ಸೆಕೆಂಡ್ ಆ್ಯಂಗಲ್ ಸಪ್ಲಿಮೆಂಟ್ರಿ ಅಂದರೆ ಎಷ್ಟು? ಕಮಾನ್, 180 ಡಿಗ್ರಿ. ಸಬ್ಸ್ಟಿಟ್ಯೂಟ್ ಮಾಡಿರಿ, ಎಕ್ಸ್ 2x, ಎಕ್ಸ್ ಪ್ಲಸ್ 2x 180 ಡಿಗ್ರಿ. ಎಕ್ಸ್ ಅಂದರೆ 1x, 1x ಪ್ಲಸ್ 2x 3x 180 ಡಿಗ್ರಿ. ಸೊ ಎಕ್ಸ್ ಇಸ್ ಈಕ್ವಲ್ ಟು 180 ಅಪಾನ್ 3. 3 ಒನ್ಸ್ ಆರ್ 3, 3 6 ಆರ್ 18, 3 0 ಆರ್ 0. ಎಕ್ಸ್ ಇಸ್ ಈಕ್ವಲ್ ಟು 60 ಡಿಗ್ರಿ. ಆಪ್ಷನ್ ನಂಬರ್ ಡಿ, ದ್ಯಾಟ್ಸ್ ದಿ ಆನ್ಸರ್ ಫಾರ್ ದ ಕ್ವೆಶನ್. ವೆರಿ ಇಂಪಾರ್ಟೆಂಟ್ ಕ್ವೆಶನ್, ರಿಮೆಂಬರ್ ದೀಸ್ ಟು ಥಿಂಗ್ಸ್ ಕಾನ್ಸೆಪ್ಟ್ ಆಲ್ಸೋ. ಓಕೆ, ಸೊ ನೆಕ್ಸ್ಟ್ ಕ್ವೆಶನ್ ವಿಚ್ ಇಸ್ ಆಸ್ಕ್ಡ್, 2 ಶರ್ಟ್ಸ್ ಆ್ಯಂಡ್ 3 ಜೀನ್ಸ್, ದ ಕಾಸ್ಟ್ ಪ್ರೈಸ್ ಇಸ್ 2000 ರುಪೀಸ್. ಓಕೆ, ನಮ್ಮ ಕಡೆ 2 ಶರ್ಟ್ಸ್ ಮತ್ತು 3 ಜೀನ್ಸ್ ಎಷ್ಟು? ಟೋಟಲ್ ಪ್ರೈಸ್ 2000 ಕೊಡಬೇಕು. ಬಟ್ ಸಪೋಸ್ ನಿಮಗೆ 3 ಶರ್ಟ್ಸ್ ಮತ್ತು 2 ಜೀನ್ಸ್ ಬೇಕು. ಇಫ್ ಯು ವಾಂಟ್ 3 ಶರ್ಟ್ಸ್ ಆ್ಯಂಡ್ 2 ಜೀನ್ಸ್, ದ ಕಾಸ್ಟ್ ಪ್ರೈಸ್ ಯು ಹ್ಯಾವ್ ಟು ಪೇ ಇಸ್ 12,500 ರುಪೀಸ್. ಕ್ವೆಶನ್ ಆಸ್ಕ್ಡ್ ಇಸ್, ಪ್ರೈಸ್ ಆಫ್ 1 ಶರ್ಟ್ ಆ್ಯಂಡ್ 1 ಜೀನ್ಸ್ ಇಸ್ ಈಕ್ವಲ್ ಟು ಹೌ ಮಚ್? ಯು ಕ್ಯಾನ್ ಕ್ಲಿಯರ್ಲಿ ಸಿ ಒನ್ ಥಿಂಗ್, ನೋಡ್ರಿ, ಒನ್ ಥಿಂಗ್ ಡೈರೆಕ್ಟ್ಲಿ. 2 ಶರ್ಟ್ಸ್ ಮತ್ತು 3 ಶರ್ಟ್, 2 ಪ್ಲಸ್ 3 ಏನಾಗಿದೆ? 5. 2 ಜೀನ್ಸ್ ಮತ್ತು 3 ಜೀನ್ಸ್ ಮತ್ತು 2 ಜೀನ್ಸ್ ಎಷ್ಟಾಗಿದೆ? 5. ಸೊ ಏನು ಮಾಡೋಣ, ಫಸ್ಟ್ ಆಫ್ ಆಲ್ ಡೈರೆಕ್ಟ್ಲಿ ನಿಮಗೆ ಎಕ್ಸ್ ಬೇಕು ಅಂದರೆ ಎಕ್ಸ್ ತೊಗೋರಿ. 2x ಪ್ಲಸ್ 3y ಇಸ್ ಈಕ್ವಲ್ ಟು 2000. ಎಕ್ಸ್ ಬೇಡ ಅಂದರೆ ಏನು ಎಕ್ಸ್ ಮಾಡೋನು? ಎಸ್ ಕ್ಯಾ ಲೆಂಗೆ, ಎಕ್ಸ್ ಲೆಂಗೆ ಶರ್ಟ್ಗೆ ಎಕ್ಸ್ ಮಾಡೋನು. ಶರ್ಟ್ ಅಂದರೆ ಎಕ್ಸ್, 1 ಶರ್ಟ್ ಎಕ್ಸ್ ರೂಪಾಯಿ. ಸೊ 2 ಶರ್ಟ್ಸ್ಗೆ ಎಷ್ಟು? 2x. ಜೀನ್ಸ್ಗೆ ಎಷ್ಟು ರುಪೀಸ್? 5 ರುಪೀಸ್ ಮಾಡೋನು. 1 ಜೀನ್ಸ್ ಎಷ್ಟು? 5 ರುಪೀಸ್. ನಮಗೆ ಗೊತ್ತಿಲ್ಲ ಜೀನ್ಸ್ ಎಷ್ಟು ಪ್ರೈಸ್, ಅದಕ್ಕಾಗಿ 1 ಜೀನ್ಸ್ಗೆ 5 ರುಪಿ. ಸೊ 3 ಜೀನ್ಸ್ಗೆ ಎಷ್ಟು? 3y. 3y ರುಪೀಸ್. ಟೋಟಲ್ ಕಾಸ್ಟ್ ಎಷ್ಟು? 2000 ರುಪೀಸ್. ಅದೇ ಪ್ರಕಾರ, ಸೊ ಸೇಮ್ ವೇ, 3 ಶರ್ಟ್ಸ್, 1 ಶರ್ಟ್ ಈಸ್ ಎಕ್ಸ್ ರುಪೀಸ್. ಸೊ 3 ಶರ್ಟ್ಸ್ ವಿಲ್ ಬಿ ಹೌ ಮಚ್? 3x. 3x. 2 ಜೀನ್ಸ್ ಅಂದರೆ 2y. ಹೌ ಮಚ್ ಇಟ್ ಈಸ್? 2500. ಸೊ ದಿಸ್ ಈಸ್ ದ ಈಕ್ವೇಶನ್. ಎಲ್ಲಿಂದ ಇದೆ ಈಕ್ವೇಶನ್ ನೀವು ತಯಾರು ಮಾಡಬೇಕು. ಇದೇ ಕ್ವೆಶನ್ದಲ್ಲಿ 1 ಶರ್ಟ್ ಮತ್ತು 1 ಜೀನ್ಸ್ ಇಸ್ ಆಸ್ಟ್. ಸೊ ಡೈರೆಕ್ಟ್ ಮೆಥಡ್ ಹೇಳ್ತೀನಿ ನಿಮಗೆ. ಏನು ಮಾಡಿರಿ, 1 ಮಿನಿಟ್, ಇಟ್ ಈಸ್ ಹೌ ಮಚ್? 2. ವಿ ಕ್ಯಾನ್ ಕ್ಲಿಯರ್ಲಿ ಸಿ 2 + 3 ಇಸ್ ಹೌ ಮಚ್? 5. ಜಸ್ಟ್ ಆ್ಯಡ್ ಇಟ್, 2 + 3 5x. 3 + 2 ಹೌ ಮಚ್? 5y. ಈಕ್ವಲ್ ಟು ಹೌ ಮಚ್? 2000 ಪ್ಲಸ್ 2500 ಹೌ ಮಚ್? 4500. ಆ್ಯಡ್ ಮಾಡಿರಿ, ಆ್ಯಡ್ ಮಾಡಿರಿ, ಆ್ಯಡ್ ಮಾಡಿರಿ. ಆ್ಯಡ್ ಮಾಡಿದ ಮೇಲೆ ಎಷ್ಟು ಬರುತ್ತೆ? ಕಾಮನ್ ಏನು? 5. 5x ಮತ್ತು 5y ಕಾಮನ್ ಏನು? 5. 5ಗೆ ಹೊರಗಡೆ ತಗೋರಿ, ಟೇಕ್ 5 ಔಟ್ಸೈಡ್ ಬ್ರ್ಯಾಕೆಟ್ದಲ್ಲಿ. ಇಲ್ಲಿ ಏನು ಎಕ್ಸ್, ಈ ಕಡೆ ಏನು ವೈ, ಯಾಕಂದರೆ ಇದು ಕಾಮನ್, ಕಾಮನ್ಗೆ ಹೊರಗಡೆ ಮಾಡಿರಿ. ಇಸ್ ಈಕ್ವಲ್ ಟು ಹೌ ಮಚ್? 4500. 5 ಈ ಕಡೆ ಅದಾವೆ, 5ರಿಂದ ಡೈರೆಕ್ಟ್ ನಂಬರ್ ಇಲ್ಲಿ ಕ್ಯಾನ್ಸಲ್ ಮಾಡಿರಿ. ಏನಾಗುತ್ತೆ ನೆಕ್ಸ್ಟ್? ಎಕ್ಸ್ ಪ್ಲಸ್ ವೈ ಇಸ್ ಈಕ್ವಲ್ ಟು ಏನಾಗಬೇಕು? ಎಕ್ಸ್ ಪ್ಲಸ್ ವೈ ಈಕ್ವಲ್ ಟು 4500. 5 × 2 ಅದಾವ. ಸೊ ಈ ಕಡೆ ಡಿವೈಡ್ ಆಗಬೇಕು. 5 ಅಂದರೆ 5, 5 9 = 45, 5 0 = 0, 900. ಸೊ ವಿ ಆರ್ ಗೆಟಿಂಗ್ ಎಕ್ಸ್ ಪ್ಲಸ್ ವೈ ಇಸ್ ಈಕ್ವಲ್ ಟು 900. ಸೊ 1 ಶರ್ಟ್ ಮತ್ತು 1 ಜೀನ್ಸ್, 1 ಶರ್ಟ್ 1 ಜೀನ್ಸ್ ಇಸ್ ಈಕ್ವಲ್ ಟು 900 ರುಪೀಸ್. ದ್ಯಾಟ್ಸ್ ದಿ ಆನ್ಸರ್ ಫಾರ್ ದ ಕ್ವೆಶನ್, 900 ರುಪೀಸ್. ಸಿಂಪಲ್, ದಿಸ್ ಯು ಹ್ಯಾವ್ ಟು ಡೂ. ಜಸ್ಟ್ ಆ್ಯಡ್ ಮಾಡಿರಿ, 2x ಪ್ಲಸ್ 3x 5x, 3y ಪ್ಲಸ್ 2y 5y. ಟೋಟಲ್ 2000 ಪ್ಲಸ್ 2500 ಎಷ್ಟಾಗಿದೆ? ಇಷ್ಟು. ಅದು ಆಗಿದ ಮೇಲೆ ನೀವು ನೋಡಬೇಕು, ಇದರಲ್ಲಿ 5 ಅದಾವ, ಇದರಲ್ಲಿ 5 ಅದಾವ. 5ಗೆ ಹೊರಗಡೆ ಕಾಮನ್ ತೊಗೋರಿ, ವಾಟ್ ಈಸ್ ಇನ್ ಸೈಡ್ ಲೆಫ್ಟ್? ಎಕ್ಸ್ ಮತ್ತು ವೈ. 5ಗೆ ಆ ಕಡೆ ಮಾಡಬೇಕು, 5ದಲ್ಲಿ ಏನದಾವ? 8. 8 ಟರ್ಮ್ ಆ ಕಡೆ ಹೋಗಿದೆ ಅಂದರೆ ಡಿವೈಡ್ ಆಗಬೇಕು. ಡಿವೈಡ್ ಮಾಡಿರಿ, ಎಕ್ಸ್ ಪ್ಲಸ್ ವೈ ಇಸ್ ಈಕ್ವಲ್ ಟು 900. ಇನ್ ಸಮ್ ಆಫ್ ದ ಕೇಸಸ್, ಒನ್ ಟೈಮ್ if you are not getting same number, in that case you have to use the concept of LCM. LCM concept you have to use, find the price of one shirt, find the price of one pant. Okay, so question number 9th which is asked is, express 1/5 in percentage. Andre percentage shekada dalli idu now change maadbeku. Simple and very important first concept you have to remember, one concept idralli nimge gothirbeku. ಪರ್ಸೆಂಟೇಜ್ಗೆ ಪರ್ಸೆಂಟೇಜ್
ಫ್ರ್ಯಾಕ್ಷನ್ಸ್ ಅಲ್ಲಿ ಚೇಂಜ್ ಮಾಡಬೇಕು, ಫ್ರ್ಯಾಕ್ಷನ್ಸ್ ಅಲ್ಲಿ ಅಂದ್ರೆ ಡಿವೈಡ್ ಬೈ 100 ಮಾಡ್ಬೇಕು. ಇಲ್ಲಿಂದ ಈ ಕಡೆ ಫ್ರಮ್ ದಿಸ್ ಸೈಡ್ ಟು ದಿಸ್ ಸೈಡ್ ಇಟ್ ಇಸ್ ಡಿವೈಡ್ ಬೈ 100, ಬಟ್ ಫ್ರ್ಯಾಕ್ಷನ್ ಟು ಪರ್ಸೆಂಟೇಜ್ ಅಂದ್ರೆ ಏನು? ಇನ್ ಟು 100. ಫ್ರ್ಯಾಕ್ಷನ್ ಟು ಪರ್ಸೆಂಟೇಜ್ ಅಂದ್ರೆ ಇನ್ ಟು 100 ಮಾಡಬೇಕು. ಸೊ ಸಿಂಪಲ್ ಆನ್ಸರ್ ಫಾರ್ ದ ಕ್ವಶನ್, 1/5 ಗೆ ಏನು ಮಾಡ್ರಿ? ಇನ್ ಟು 100. ವೆನ್ ಎವರ್ ಯಾವುದೇ ಕ್ವಶನ್ದಲ್ಲಿ ನಿಮಗೆ ಶೇಕಡಾದಲ್ಲಿ ಆನ್ಸರ್ ಬೇಕು ಅಂದರೆ ಇನ್ ಟು 100 ಮಾಡಬೇಕು. 5 × 5, 5 × 0, 20% ಆನ್ಸರ್ ಫಾರ್ ದ ಕ್ವಶನ್. ಆಪ್ಷನ್ ನಂಬರ್ ಸಿ ಇಸ್ ದ ಆನ್ಸರ್ ಫಾರ್ ದ ಕ್ವಶನ್. ಐ ಹೋಪ್ ದಿಸ್ ಇಸ್ ಯು ಆರ್ ಅಂಡರ್ಸ್ಟ್ಯಾಂಡಿಂಗ್ ದೀಸ್ ಆಲ್ ಥಿಂಗ್ಸ್. ಯೆಸ್, ಲೆಟ್ಸ್ ಮೂವ್ ಅಹೆಡ್ ವಿತ್ ದ ಕ್ವಶನ್ ನಂಬರ್ 10. 45/60 ಇನ್ ದ ಡೆಸಿಮಲ್ ಫಾರ್ಮ್ ಯು ಹ್ಯಾವ್ ಟು ಸಿಂಪ್ಲಿಫೈ. ಇಟ್ಸ್ ಈಸಿ ಕ್ವಶನ್. 45/60. ಓಕೆ ಓಕೆ, ಐ ವಿಲ್ ಜಸ್ಟ್ ಗಿವ್ ಯು ದ ಆಪ್ಷನ್ಸ್ ಆಲ್ಸೋ. ಅವರಿಗೆ ಆಪ್ಷನ್ಸ್ ಆರ್ 0.5, ಆಪ್ಷನ್ ನಂಬರ್ ಬಿ 0.75, ಆಪ್ಷನ್ ನಂಬರ್ ಡಿ 0.33, ಆಪ್ಷನ್ ನಂಬರ್ ಸಮಥಿಂಗ್, ನನ್ ಆಫ್ ದಿಸ್, ಸಮಥಿಂಗ್ ಲೈಕ್ ದಿಸ್. ಓಕೆ, ಎನಿ ಆನ್ಸರ್ ಎವ್ರಿ ಒನ್? ಎಸ್, 45/60 ಎವ್ರಿ ಒನ್ ಸಿ ಸಿಯರ್. 45/60, 15 × 3, 15 × 4, 3/4. ಫ್ರ್ಯಾಕ್ಷನ್ದಲ್ಲಿ 3/4 ಸಿಂಪ್ಲಿಫೈಡ್, ದಿಸ್ ಇಸ್ ದ ಸಿಂಪ್ಲಿಫೈಡ್ ಫಾರ್ಮ್ಯಾಟ್. ಬಟ್ ಡೆಸಿಮಲ್ದಲ್ಲಿ ಎಷ್ಟು? 3/4ಗೆ ಮತ್ತೊಂದು ಸಲ ಸಿಂಪ್ಲಿಫೈ ಮಾಡೋಣ. 4 × 4, 4 × 0, 4 0s are 3, ಪಾಯಿಂಟ್ ಕೊಡ್ರಿ 10, ಪಾಯಿಂಟ್ ಕೊಟ್ಟಿದ್ದ ಮೇಲೆ 0. 4 7s are 28, 4 7 28, 2 ಕ್ಯಾರಿ 2, ಆಮೇಲೆ ಡೈರೆಕ್ಟ್ಲಿ 0 ಕೊಡ್ರಿ. 5 4 5 20, 0.75, ಆಪ್ಷನ್ ನಂಬರ್ ಬಿ. ದ್ಯಾಟ್ಸ್ ದ ಆನ್ಸರ್ ಫಾರ್ ದ ಕ್ವಶನ್. ಮೂವಿಂಗ್ ಅಹೆಡ್ ಟು ದ ನೆಕ್ಸ್ಟ್ ಕ್ವಶನ್ ನಂಬರ್ 11. ದಿಸ್ ಕ್ವಶನ್ ವಾಸ್ ಆಸ್ಟ್, ಐ ಥಿಂಕ್ ದ ಕ್ವಶನ್ ವಾಸ್ TSA ಆಫ್ ಸಿಲಿಂಡರ್. ಸಿಲಿಂಡರ್ ಅಂದರೆ ಇದೆ ಫಿಗರ್, ನಿಮಗೆ ಗೊತ್ತಿರಬೇಕು. ಇದರಲ್ಲಿ 4 ಫಾರ್ಮುಲಾಸ್ ನಿಮಗೆ ಗೊತ್ತಿರಬೇಕು. ಓನ್ಲಿ 1 ಫಾರ್ಮುಲಾ ವಿಲ್ ಬಿ ಆಸ್ಟ್, ಬಟ್ ನಿಮಗೆ ಎಲ್ಲ ಫಾರ್ಮುಲಾಸ್ ಗೊತ್ತಿರಬೇಕು. ಸಿಲಿಂಡರ್ದಲ್ಲಿ ಫಸ್ಟ್ ಅಂದರೆ ವಾಲ್ಯೂಮ್ ಕ್ವಶನ್ ಕೇಳ್ತಾರೆ, ವಾಲ್ಯೂಮ್ ಫಾರ್ಮುಲಾ. ವಾಲ್ಯೂಮ್ ಅಂದರೆ ಪೈ ಆರ್ ಸ್ಕ್ವೇರ್ ಎಚ್, ಫಾರ್ಮುಲಾ ನಂಬರ್ 1. ಫಾರ್ಮುಲಾ ನಂಬರ್ 2, ಕರ್ವ್ಡ್ ಸರ್ಫೇಸ್ ಏರಿಯಾ ಕೇಳ್ತಾರೆ, CSA. ಕರ್ವ್ಡ್ ಸರ್ಫೇಸ್ ಏರಿಯಾ, ಕರ್ವ್ಡ್ ಸರ್ಫೇಸ್ ಏರಿಯಾ ಫಾರ್ಮುಲಾ 2πr × h, 2πr h. ಥರ್ಡ್ ಫಾರ್ಮುಲಾ ಆಸ್ಟ್ ಇನ್ ದ ಕ್ವಶನ್, ಟೋಟಲ್ ಸರ್ಫೇಸ್ ಏರಿಯಾ, TSA. ಟೋಟಲ್ ಸರ್ಫೇಸ್ ಏರಿಯಾ ಅಂದರೆ ಏನು ಮಾಡ್ರಿ? ಕರ್ವ್ಡ್ ಸರ್ಫೇಸ್ ಏರಿಯಾ ಮತ್ತು ಟಾಪ್ ಆ್ಯಂಡ್ ಬಾಟಮ್. ಸೊ ಸೇಮ್ ಟು ಸೇಮ್, 2πr h ಪ್ಲಸ್ ಟಾಪ್ ಆ್ಯಂಡ್ ಬಾಟಮ್. ಟೋಟಲ್ ಸರ್ಫೇಸ್ ಏರಿಯಾ ಅಂದರೆ ಏನು ಗೊತ್ತಿದೆ? ಸೊ ಸಿಲಿಂಡರ್, ಇದು ಬಾಟಲ್ ನೋಡಿರಿ, ಇದು ಬಾಟಲ್ 1, ದಿಸ್ ಈಸ್ 1 ಬಾಟಲ್. ಕರ್ವ್ಡ್ ಸರ್ಫೇಸ್ ಏರಿಯಾ ಅಂದರೆ ಏನು? ದಿಸ್ ಪಾರ್ಟ್, ಇದೇ ಪಾರ್ಟ್ ಅಷ್ಟೆ. ಟೋಟಲ್ ಸರ್ಫೇಸ್ ಏರಿಯಾ ಅಂದರೆ ಇದೇ ಪಾರ್ಟ್ ಮತ್ತು ಬಾಟಮ್ ಪಾರ್ಟ್ ಮತ್ತು ಟಾಪ್ ಪಾರ್ಟ್, ಎಲ್ಲ ಟೋಟಲ್ ಪಾರ್ಟ್ ತೊಗೋಬೇಕು. ಸೊ ಏನಿರುತ್ತೆ ಟೋಟಲ್ ಸರ್ಫೇಸ್ ಏರಿಯಾದಲ್ಲಿ? ಏನಿರಬೇಕು? CSA ಇರಬೇಕು ಫಸ್ಟ್ ಆಫ್ ಆಲ್, ಮತ್ತು ಅಡಿಷ್ನಲ್ ಏನಿರಬೇಕು? ಟಾಪ್ ಮತ್ತು ಬಾಟಮ್, ಟಾಪ್ ಏರಿಯಾ ಮತ್ತು ಬಾಟಮ್ ಏರಿಯಾ. ಸೊ ಟಾಪ್ ಆ್ಯಂಡ್ ಬಾಟಮ್ ಏರಿಯಾ ಇರಬೇಕು, ಟಾಪ್ ಪ್ಲಸ್ ಬಾಟಮ್. ನೋಡ್ರಿ, ಕರ್ವ್ಡ್ ಸರ್ಫೇಸ್ ಏರಿಯಾ ಫಾರ್ಮುಲಾ ಏನು? 2πr h 2πr h. ಟಾಪ್ ಏರಿಯಾ ಏನಿದೆ? ಟಾಪ್ ಏನು? ಸರ್ಕಲ್, ಸರ್ಕಲ್ ಏರಿಯಾ ಏನು? πr² ಇಲ್ಲ ಏನು? ಏ ಇಲ್ಲ, ಇದು πr² πr² ಎಷ್ಟು? 2πr² ಸೊ ಟಾಪ್ ಮತ್ತು ಬಾಟಮ್ ಏನಾಗಿದೆ? 2πr² ಬಟ್ ಆ್ಯಕ್ಚುಯಲ್ ಫಾರ್ಮುಲಾ ಏನಿರುತ್ತೆ? ಕಾಮನ್ 2πr ತೊಗೋರಿ, 2πr ಬ್ರ್ಯಾಕೆಟ್ದಲ್ಲಿ r ಪ್ಲಸ್ h. ಸೊ ಇದೆಲ್ಲ ಫಾರ್ಮುಲಾ ಲಿಸ್ಟ್ ನಿಮಗೆ ಗೊತ್ತಿರಬೇಕು. ಅದೇ ಪ್ರಕಾರ ಕೋನ್, ಕ್ಯೂಬಾಯ್ಡ್, ಸ್ಫಿಯರ್, ಹೆಮಿಸ್ಫಿಯರ್. ಓಕೆ, ಯು ಕ್ಯಾನ್ ವಾಚ್ ಇನ್ ಮೈ ವೀಡಿಯೋಸ್ ಆಲ್ಸೋ ಆಲ್ ದ ಫಾರ್ಮುಲಾಸ್. ಮೆನ್ಶುರೇಷನ್ ಟಾಪಿಕ್ ಐ ವಿಲ್ ಅಟ್ಯಾಚ್ ದ ಪ್ಲೇಲಿಸ್ಟ್ ಲಿಂಕ್, ಐ ವಿಲ್ ಅಟ್ಯಾಚ್ ಇನ್ ದ ಡಿಸ್ಕ್ರಿಪ್ಷನ್ ಬಾಕ್ಸ್. ಸೊ ಯು ಕ್ಯಾನ್ ಜಸ್ಟ್ ಚೆಕ್ ಮೆನ್ಶುರೇಷನ್ ಟಾಪಿಕ್ಸ್, ಫಾರ್ಮುಲಾಸ್, ದ ಬೇಸಿಕ್ ಕ್ವೆಶನ್ಸ್ ವಿಚ್ ವಿಲ್ ಬಿ ಆಸ್ಡ್ ಇನ್ ಯೋರ್ ಅಗ್ನಿವೀರ್ ಎಕ್ಸಾಮಿನೇಷನ್. ಓಕೆ, ಫೈನ್, ಕಮ್ ಆನ್ ಎವ್ರಿವನ್, ಜಸ್ಟ್ ರೈಟ್ ಇಟ್. ನೆಕ್ಸ್ಟ್ ಕ್ವೆಶನ್ ಆಸ್ಟ್ ಇಸ್ ಫ್ರಾಮ್ ದ ರೇಷಿಯೋ ಟಾಪಿಕ್. ಎ ರೇಷಿಯೋ ಬಿ 4:5, ಬಿ ರೇಷಿಯೋ ಸಿ 5:8, ಫೈಂಡ್ ಎ ರೇಷಿಯೋ ಸಿ. ದ್ಯಾಟ್ಸ್ ಆಸ್ಟ್. ಸಿಂಪಲ್ ಕ್ವೆಶನ್, ವೆರಿ ಈಸಿ ಕ್ವೆಶನ್. ಎ ಬಿ ಸಿ, ಕಮ್ ಆನ್ ಎವ್ರಿವನ್. ಎ ರೇಷಿಯೋ ಬಿ ರೇಷಿಯೋ ಸಿ, ಎ ಬಿ ರೇಷಿಯೋ 4:5, ಬಿ ಸಿ ರೇಷಿಯೋ ಹೌ ಮಚ್? 5:8. ಕಮ್ ಆನ್, 5 ಅದಾವ, ಆ ಕಡೆ 5 ಮಾಡ್ರಿ. ಆ್ಯಕ್ಚುಲಿ ನಾಟ್ ನೆಸೆಸರಿ, ಡೈರೆಕ್ಟ್ಲಿ ಬಿ ಬಿ ಸೇಮ್ ಅದಾವ, ಡೈರೆಕ್ಟ್ಲಿ ಮಾಡ್ರಿ. ಡೈರೆಕ್ಟ್ ಮಾಡೋನು ಅವ್ರು ಈ ಪ್ರಕಾರ ಬೇಡ. 5 ಅದಾವ ಅಂದರೆ ಈ ಕಡೆ 5 ಬರೀ, ದಿಸ್ ಇಸ್ 5, ಸೊ ರೈಟ್ 5 ಹಿಯರ್. ಬಿಕಾಸ್ ಐ ಹ್ಯಾವ್ ಟಾಟ್ ಯು ಬೈ ದಿಸ್ ಮೆಥಡ್, ಐ ಆಮ್ ಸಾಲ್ವಿಂಗ್ ಬೈ ದಿಸ್ ಮೆಥಡ್, ಅದರ್ವೈಸ್ ದ ಆನ್ಸರ್ ಇಸ್ ಡೈರೆಕ್ಟ್. 4 5s, 4 5s, 20. 5 × 5 ಎಷ್ಟು? 25. ಮಲ್ಟಿಪ್ಲೈ 5 8s ಎಷ್ಟು? 45. ನಮಗೆ ಎ ಬಿ ಸಿ ಬೇಡ. ಹಾಂ, ಏನಾಗಿದೆ? 5 8s are 40. ಓಕೆ ಓಕೆ, ಸರಿ ಸರಿ.
5 is 14. Namge A matu C ashte beku. We want only A and C, everyone. We want only A ratio C. What is A? 20. What is C? 40. 21s are 20, 22s are 40. 1 ratio 2, option number C. That's the answer for the question. I hope each and everyone is understanding. Very important and easy question. Okay, everyone. Next question is from the number system topic. Okay. 34 is added in the number, then the new number becomes 3 by 2 times of itself. Find the number. One number dalli namge gotilla eshtu aithe adu. Aa number dalli eshtu add maadbeku 34. Aa number dalli 34 add maadida mele result eshtu barutha 3 by 2 times of itself. There are two methods here. There are two methods. Method 1 andre basic. 34 added to a number. Number ಎಷ್ಟು ಗೊತ್ತಿಲ್ಲ. ಸೊ ಏನು ಮಾಡೋಣ, 34ಗೆ ನಂಬರ್ ಅಂದರೆ ಎಕ್ಸ್ದಲ್ಲಿ ಆ್ಯಡ್ ಮಾಡೋಣ. 34ಗೆ ಎಕ್ಸಲ್ಲಿ ಆ್ಯಡ್ ಮಾಡೋಣ. ದ ನ್ಯೂ ನಂಬರ್ ಅಂದರೆ ಈ ಕಡೆ, ಈ ಕಡೆ ನ್ಯೂ ನಂಬರ್ ಬರಬೇಕು. ನ್ಯೂ ನಂಬರ್ ಏನು? 3/2 ಟೈಮ್ಸ್ ಆಫ್ ಇಟ್ ಸೆಲ್ಫ್. 3/2 ಟೈಮ್ಸ್ ಆಫ್ ಇಟ್ ಸೆಲ್ಫ್ ಅಂದರೆ 3/2 ಟೈಮ್ಸ್ ಆಫ್ ಎಕ್ಸ್ ಆಗಬೇಕು. ಸೊ 34 ಆ ನಂಬರ್ದಲ್ಲಿ 34 ಆ್ಯಡ್ ಮಾಡಿದ ಮೇಲೆ ನಂಬರ್ದಲ್ಲಿ 34, ಇಫ್ ಯು ಆರ್ ಆ್ಯಡಿಂಗ್ 34 ಇನ್ ದ ನಂಬರ್, then that number is becoming, new number is becoming 3/2 times of itself. Itself means the same number x. Find the value of x. Method number 1 is this. Method number 2 is the shortcut method. I will explain you here. So see here, what you have to do, same thing. 34 plus x, 3x divided by 2. X and x, one side you have to take. X ge ide x ge aa kade madano. So in agutte ida 3x divided by 2 minus x, and this is 34. So what will happen? Fraction part you have to simplify. 2 into x, 2x. So 3x minus 2x divided by 2. 3x minus cross multiply 2x. 3x minus 2x andre 1x. 1x. 3x minus 2x andre 1x. 34. 34 ge akade, 34 2 za eshtu? 68 cross multiply. So x is equal to 68. This is the basic method. Shortcut method in a ratio method. Fraction concept at andre 3/2 of itself. In madono idu original andre old number idu new number. 3/2 dalli idu 3/2 dalli. Okay, off agide mele enaithe itself andre original number. Itself andre original number adu. Andre old number. Itself andre old number. ಓಲ್ಡ್ ನಂಬರ್ಗೆ 2 ಅಸ್ಯೂಮ್ ಮಾಡಿರಿ. ಓಲ್ಡ್ ನಂಬರ್ಗೆ 2 ಅಸ್ಯೂಮ್ ಮಾಡಿರಿ. ಸೊ ಹೊಸ ನಂಬರ್ ಎಷ್ಟಾಗಬೇಕು? ವಾಟ್ ಶುಡ್ ಬಿ ದ ನ್ಯೂ ನಂಬರ್? ನ್ಯೂ ನಂಬರ್ ಶುಡ್ ಬಿ 3. ಇಫ್ ದ ಓಲ್ಡ್ ನಂಬರ್ ಇಸ್ 2, ದ ನ್ಯೂ ನಂಬರ್ 3. ಹೌ ಟು ಅಂಡರ್ಸ್ಟ್ಯಾಂಡ್ ದಿಸ್? ಬಾಟಮ್ ಯು ಹ್ಯಾವ್ ಟು ಗಿವ್ ಟು ದಿಸ್, ರಿಮೈನಿಂಗ್ ಟಾಪ್ ನಂಬರ್ ಯು ಹ್ಯಾವ್ ಟು ಗಿವ್ ಟು ದಿಸ್. ನ್ಯೂ ನಂಬರ್ ಬಿಕಮ್ಸ್, ಬಿಕಮ್ಸ್ ಅಂದರೆ ಫೈನಲ್, ಫೈನಲ್ ರಿಸಲ್ಟ್ ಎಷ್ಟು? 3. ನ್ಯೂ ನಂಬರ್ ಶುಡ್ ಬಿಕಮ್ 3. ಸೊ ಓಲ್ಡ್ ನಂಬರ್ ಇಸ್ 2, ನ್ಯೂ ನಂಬರ್ ಇಸ್ 3. 2 ರಿಂದ 3 ಎಷ್ಟು ಇನ್ಕ್ರೀಸ್ ಆಗಿದೆ? 1 ಇನ್ಕ್ರೀಸ್ ಆಗಿದೆ. ಸೊ ಫ್ರಾಮ್ 2 ಟು 3 1 ಈಸ್ ಇನ್ಕ್ರೀಸಿಂಗ್ ಪ್ಲಸ್ 1. ಬಟ್ ಇಲ್ಲಿ ಕ್ವಶನ್ದಲ್ಲಿ ಎಷ್ಟು ಇನ್ಕ್ರೀಸ್ ಆಗಿದೆ? 34. 1 ಅಂದರೆ 34. 1 ಅಂದರೆ 34. ಫೈಂಡ್ ದ ನಂಬರ್ ಅಂದರೆ ಇದು ಓಲ್ಡ್ ನಂಬರ್. 2 ಅಂದರೆ ಎಷ್ಟು? 2 ಇಂಟು 34 ಕ್ರಾಸ್ ಮಲ್ಟಿಪ್ಲೈ 2 ಇಂಟು 34 68. ಆನ್ಸರ್ ಫಾರ್ ದ ಕ್ವಶನ್ 68. ಸೊ ದಿಸ್ ಈಸ್ ದ ರೇಷೋ ಮೆಥಡ್ ವಿಚ್ ಯು ಕ್ಯಾನ್ ಇಂಪ್ಲಿಮೆಂಟ್. Okay, I hope everyone is understanding it. If you are understanding, then give a like and please subscribe the channel. Okay. Okay, friends. So these were some of the questions which actually we got from different sources and from the students, and we have kept here. These were asked in this. Okay. So remaining, I think, 2 questions now are not there with me. These 13 questions have been collected from different students. Okay, bare bare students ee prakar questions helar andre avaru shift dalli all. Okay, these type of questions had come, so we have solved these all papers. Again, another shift also, whatever maths questions are there, I will solve it today itself. Just please subscribe the channel and check all the videos, all the papers, all the shifts I will solve step by step. This was the paper number 1. For paper number 2, shift number 2, shift number 3, keep on watching, keep on studying. And all the best for your examinations. Bye bye, see you. Thank you.